ಹಾಯ್ ಹಲೋ ವೆಲ್ಕಮ್ ಟು ಸುಮ ಟಾಕ್ಸ್. ನಾನು ನಿಮ್ಮ ಸುಮ. ನಾನು ಈ ವಿಡಿಯೋಲ್ಲಿ ಕಂಪ್ಲೀಟಾಗಿ ನಾವು ಇವಾಗ ಎಲ್ಲೋ ಟ್ರಿಪ್ ಹೋಗ್ತಾ ಇದ್ದೀರಿ, ಎಲ್ಲಿ ಸರ್ಪ್ರೈಸಿಂಗ್ ಅಂತಲೇ ಹೇಳ್ಬೋದು, ಇದ್ದಕ್ಕಿದ್ದಂಗೆ ರೆಡಿಯಾಗಿ ಅಂದರೆ ಪ್ಲ್ಯಾನೇ ಇಲ್ದಿರ ಹೋಗ್ತಾ ಇರೋಂತಹ ಟ್ರಿಪ್ ಇದು. ಎಲ್ಲಿಗೆ ಹೋಗ್ತೀರಿ, ಎಲ್ಲೆಲ್ಲ ಅಂದರೆ ಯಾವುದೆಲ್ಲ ಜಾಗಕ್ಕೆ ಹೋಗ್ತೀರಿ ಅಂತ ಹೇಳಿಬಿಟ್ಟು ಪ್ರತಿಯೊಂದು ಈ ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ. ಕಂಪ್ಲೀಟಾಗಿ ನೋಡಿ ನಾವೆಲ್ಲ ಅಂದರೆ ಎಲ್ಲೆಲ್ಲ ಹೋಗಿದ್ರಿ, ಏನೆಲ್ಲ ಮಾಡಿದ್ರಿ ಅಂತ ಹೇಳಿಬಿಟ್ಟು ಪ್ರತಿಯೊಂದನ್ನು ತೋರಿಸಿದ್ದೇನೆ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಿ, ಸುಮಾ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಆಗ ನನ್ನ ಯಾವುದೇ ಹೊಸ ವಿಡಿಯೋಸ್ ನೋಟಿಫಿಕೇಶನ್ಸ್ ನಿಮಗೆ ಫಸ್ಟೇ ಬರುತ್ತೆ. ಹಾಗೆಯೇ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ಹೋಗೋಣ. ಮೊದಲಿಗೆ ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡಿದ್ರಿ. ಹೋಗ್ತಾ ಇದ್ದೀರಿ ಮನೆಯಿಂದ ಹೊರಟು, ಎಲ್ಲಿ ನೋಡಿದ್ರು ಮೋಡ ಕವಿದ ವಾತಾವರಣ, ಪೂರ್ತಿ ಮೋಡಗಳು ಮುಚ್ಕೊಂಡಿತ್ತು, ಮಳೆ ಬರೋ ಆಗಿತ್ತು, ಕೆಲವು ಪ್ಲೇಸಸ್ಸಲ್ಲೆಲ್ಲ ಹನಿ ಬೀಳ್ತಾ ಇತ್ತು. ಇದು ಸಂಡೇ ಟ್ರಿಪ್, ಇದ್ದಕ್ಕಿದ್ದಂಗೆ ಸಡನ್ನಾಗಿ ನಮ್ಮ ಹಸ್ಬೆಂಡ್ ರೆಡಿ ಆಗಂತ ಹೇಳಿಬಿಟ್ಟು ನಾನು ನನ್ನ ಮಗಳೆಲ್ಲ ರೆಡಿ ಆಗಿದ್ರಿ, ಫ್ಯಾಮಿಲಿ ಜೊತೆಗೆ ಹೊರಟ್ರಿ. ನೋಡಿ ಮೋಡಗಳು ಎಷ್ಟು ಮುಚ್ಕೊಂಡಿದೆ, ಹಳ್ಳಿ ಕರಡೆ ಎಲ್ಲನೂ ಎಷ್ಟು ಚೆನ್ನ, ರೋಡ್ ಸೈಡ್ ಎಲ್ಲ ತುಂಬ ಗ್ರೀನ್ರಿ ಆಗಿತ್ತು, ವಾತಾವರಣ ಕ್ಲೈಮೇಟ್ ಎಲ್ಲ ತುಂಬ ಚೆನ್ನಾಗಿತ್ತು, ವೆದರ್ ಎಲ್ಲನೂ. ಯಾವ ಪ್ಲೇಸ್ ಅಂತ ನಿಮಗೆ ಸ್ವಲ್ಪ ಗೆಸ್ ಆಗಿರ್ಬೋದು ಅನಿಸುತ್ತೆ ಹೋಗ್ತಾ ಇರೋದೆಲ್ಲನೂ. ನೋಡಿ ಮೋಡಗಳು ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಫುಲ್ ಕಪ್ಪಗೆ ಮೋಡಗಳೆಲ್ಲ ಮುಚ್ಕೊಂಡಿತ್ತು. ನನಗಿದು ಸರ್ಪ್ರೈಸಿಂಗ್ ಅಂತಲೇ ಹೇಳ್ಬೋದು, ಎಷ್ಟು ಚೆನ್ನಾಗಿತ್ತು ಜರ್ನಿ ಎಲ್ಲ, ತುಂಬಾ ಚೆನ್ನಾಗಿತ್ತು, ತುಂಬ ಹ್ಯಾಪಿಯಾಗಿ ತುಂಬ ಖುಷಿಯಾಯಿತು. ಇಲ್ಲೇ ನೀವು ನೋಡ್ತಿದ್ದೀರಾ, ನೋಡ್ಬೋದು ಈ ಪ್ಲೇಸ್ ಯಾವುದು ಅಂತ ಗೊತ್ತಾಗಿರುತ್ತೆ. ನೋಡಿರೋರ್ಗೆ ಆಲ್ಮೋಸ್ಟ್ ಬ್ಯಾಂಗ್ಳೂರಲ್ಲಿ ಯಾರಿರ್ತಾರೆ ಅವ್ರಿಗೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಇದು ಬಂದುಬಿಟ್ಟು ನೀವೇನು ನೋಡ್ತಾ ಇದ್ದೀರಾ, ಇದು ಚಿಕ್ಕ ತಿರುಪತಿ. ನೋಡಿ ಚಿಕ್ಕ ತಿರುಪತಿ ವೆಂಕಟರಮಣ ಸ್ವಾಮಿ ಟೆಂಪಲ್ ಇದು. ಇನ್ನು ಇಲ್ಲಿಂದ ಮುಂದೇನು ಹೊರಟ್ರಿ, ಚಿಕ್ಕ ತಿರುಪತಿಗೆ ಹೋದ್ರಿ ಅಂದ್ಕೊಂಡ್ರೆ ಇಲ್ಲ, ಇನ್ನೂ ನಾವು ಹೋಗಿದ್ದೆ ಬೇರೆ, ಅಂದರೆ ಸರ್ಪ್ರೈಸಿಂಗ್ ಆಗಿ ಒಬ್ಬರು ಫ್ರೆಂಡ್ ಮೀಟ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಹೋದ್ರಿ. ತುಂಬ ದೂರದ ಪ್ರವಾಸನೇ ಅಂತಲೇ ಹೇಳ್ಬೋದು, ನಮ್ಮ ಪ್ಲೇಸ್ಗಿಂತ ಅದು ದೂರದ ಪ್ರವಾಸನೇ. ಹಾಗೆಯೇ ಅಲ್ಲಿಗೆ ಹೋಗಿ ಬರಬೇಕಾದ್ರೆ ನಮ್ಮ ತಾಯಿಯವರು ತವ್ರ ಮನೆ ಏನಿದೆ ಆ ರೂಟಲ್ಲೇ ಬಂದಿದ್ದು, ಅಲ್ಲೂ ಸಹ ಹೋಗಿದ್ರಿ. ಅಲ್ಲೇ ಎಲ್ಲ ಹೇಗಿದೆ ಎಲ್ಲನೂ ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತೇನೆ. ಪ್ರತಿಯೊಂದು ಎಲ್ಲೂ ಸ್ಕಿಪ್ ಮಾಡಿದೆ, ಕಂಪ್ಲೀಟಾಗಿ ನೋಡಿ. ಇನ್ನು ಹೋಗೋ ದಾರಿಯಲ್ಲಿ ನನ್ನ ಮಗಳೇನು ಮಾಡಲ್ಲ ಅಂತ ಹೇಳಿದ್ರೆ ನಿದ್ದೆ ಬಂದುಬಿಟ್ಟಿತ್ತು ಅವಳಿಗೆ, ನಿದ್ದೆ ಮಾಡ್ತಿದ್ಲು, ನಮ್ಮ ಹಸ್ಬೆಂಡ್ ಡ್ರೈವ್ ಮಾಡ್ತಿದ್ರು, ಸೊ ವಿಡಿಯೋ ಮಾಡ್ತಿದ್ದೆ ನಾನು. ನೋಡ್ಬೋದು ನನ್ನ ಮಗಳೇನು ಮಾಡ್ತಿದ್ದಾಳೆ ಅಂದರೆ ನಿದ್ದೆ ಮಾಡ್ತಿದ್ದಾಳೆ, ಹಾಗೆಯೇ ನಮ್ಮ ಹಸ್ಬೆಂಡ್ ಡ್ರೈವ್ ಮಾಡ್ತಿದ್ರು. ತುಂಬಾ ಖುಷಿಯಾಗಿತ್ತು, ಹ್ಯಾಪಿಯಾಗಿತ್ತು. ಇದ್ದಕ್ಕಿದ್ದಂಗೆ ಸಡನ್ನಾಗಿ ಎಲ್ಲ ಯಾವಾಗ್ಲೂ ಮನೆಯಲ್ಲೇ ಇದ್ದು ಇದ್ದು ಬೋರ್ ಆಗ್ತಾಯಿತ್ತು. ಇವಾಗ ಅಂದರೆ ಲಾಕ್ಡೌನ್ ಟೈಮಲ್ಲೆಲ್ಲ ತುಂಬಾ ಮನೆಯಲ್ಲೇ ಇದ್ದು ಇದ್ದು ಬೋರ್ ಆಗ್ತಾಯಿತ್ತು, ಇವಾಗ ಸ್ವಲ್ಪ ಫ್ರೀ ಆಗಿರೋದ್ರಿಂದ ಈ ರೀತಿ ಹೊರಗಡೆ ಹೋಗಿ ಬಂದರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಅಂತಲೂ ಹೇಳ್ಬೋದು, ಚೆನ್ನಾಗಿರುತ್ತೆ. ನೋಡಿ ನನ್ನ ಮಗಳು ನಿದ್ದೆ ಮಾಡ್ತಾನೆ ಇದ್ಲು. ನಮ್ಮ ಪ್ರಯಾಣ ಮುಂದುವರಿತು, ಹಾಗೇ ಸ್ವಲ್ಪ ದೂರದ ಪ್ರಯಾಣನೇ ಅಂತ ಹೇಳ್ಬೋದು, ಬಟ್ ಹೋದಷ್ಟು ಚೆನ್ನಾಗಿತ್ತು. ಕ್ಲೈಮೇಟ್ ಚೆನ್ನಾಗಿತ್ತು, ತುಂಬ ಬಿಸಿಲಾಗಿದ್ರೆ ಕಷ್ಟ ಆಗ್ತಿತ್ತು, ಬಟ್ ಕ್ಲೈಮೇಟ್ ಕೂಲ್ ಆಗಿದ್ದಿದ್ದರಿಂದ ಮತ್ತು ಮಳೆ ಬರೋ ಇದ್ದಿತ್ತು ಚಾನ್ಸು. ನೋಡಿ ಪಕ್ಕದಲ್ಲೆಲ್ಲ ತುಂಬಾ ದೇವಸ್ಥಾನಗಳೆಲ್ಲ ಇರ್ತಾಯಿತ್ತು, ಇದು ಹಳ್ಳಿ ರೂಟ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಹಾಗೆ ಹೊರಟ್ರಿ, ಇನ್ನು ಹೋಗ್ತಾನೇ ಇದ್ರಿ. ಎಷ್ಟು ಪ್ರಯಾಣ ಅಂತ ಹೇಳಿದ್ರೆ ನನಗೆಲ್ಲ ಇದು ಗ್ರೀನ್ರಿ ತುಂಬ ಇಷ್ಟ ಆಯಿತು, ಆದ್ದರಿಂದ ನಾನು ಎಲ್ಲನೂ ವಿಡಿಯೋ ಮಾಡ್ತಾ ಇದ್ದೆ ನಾನು ಎಲ್ಲನೂ. ಹೋಗೋದು ದಾರಿ ಮಧ್ಯೆ ಎಲ್ಲನೂ ಅಲ್ಲಲ್ಲಿ ಇಳಿಸಿ ಎಲ್ಲನೂ ನಮ್ಗೆ ಇಷ್ಟ ಆಗಿದ್ದ ಪ್ಲೇಸಸ್ಸಲ್ಲೆಲ್ಲನೂ ಫೋಟೋಶೂಟ್ ಮಾಡಿದ್ರಿ, ವಿಡಿಯೋಸ್ ತೊಗೊ ಅಂದರೆ ವಿಡಿಯೋ ಮಾಡ್ತಾ ಇದ್ರಿ. ಹಾಗೇ ಸ್ವಲ್ಪ ಕೆಲವು ಕೆಲಸಗಳೆಲ್ಲ ಮಾಡಿದ್ರೆ ಹಣ್ಣುಗಳೆಲ್ಲ ಕಿತ್ಕೊಳ್ಳೋದು ಗಿಡಗಳಲ್ಲಿ, ಇವಾಗ ಸೀಸನಲ್ ಫ್ರೂಟ್ಸ್ ಎಲ್ಲ ಚೇಪೆಕಾಯಿ ಎಲ್ಲ ಇತ್ತು, ಆ ಥರ ಸೀತಾಫಲ ಹಣ್ಣು ಎಲ್ಲ ಕಿತ್ಕೊಂಡ್ರಿ, ಚೆನ್ನಾಗಿತ್ತು. ನೋಡಿ ನಾವು ಹೋಗೋ ಪ್ಲೇಸ್ಗೆ ಏನು ನಿಯರ್ ರೀಚ್ ಆಗೋ ಹತ್ರ ಬಂದಿದ್ರಿ. ನಾವಿನ್ನು ಪ್ಲೇಸ್ಗೆ ರೀಚ್ ಆದ್ರಿ ಅಂದರೆ ಫ್ರೆಂಡ್ ಮನೆಗೇನು ಅಂತ ನಾವು ಹೊರಟು ಬಂದಿದ್ರು, ಅಲ್ಲಿ ಪ್ಲೇಸ್ಗೆ ರೀಚ್ ಆದ್ರಿ. ಆಮೇಲೆ ಸ್ವಲ್ಪ ಟೈಮ್ ಎಲ್ಲರೂ ಆ ಫ್ರೆಂಡ್ ಮನೇಲಿ ಕಳೆದಾಯಿತು ಅಂದರೆ ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು, ನಾನ್ ವೆಜ್ ಸ್ಪೆಷಲ್ ಮಾಡಿದ್ರು ಎಲ್ಲನೂ. ಈ ರೀತಿಯಾಗಿ ನಮ್ಮ ಅಂದರೆ ಏನು ಫ್ರೆಂಡನ್ನು ಮೀಟ್ ಮಾಡಿದ್ದಾಯಿತು. ನಂತರ ಮತ್ತೆ ನಾವು ರಿಟರ್ನ್ ಬರೋದಕ್ಕೆ ಅಂತ ಹೇಳಿಬಿಟ್ಟು ನಾವು ವಾಪಸ್ ಹೊರಟ್ರಿ.
ಅಂದರೆ ನಾವೇನು ಫ್ರೆಂಡನ್ನು ಮೀಟ್ ಮಾಡಿದ್ರು ಅಲ್ಲಿ ನಾವು ಅಂದರೆ ವಿಡಿಯೋ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ. ನೋಡ್ತಿರ್ಬೋದು ನಾವು ವಾಪಸ್ ಹೊರಟಾಯಿತು. ನನ್ನ ಮಗ್ಳಿಗಂತೂ ತುಂಬಾ ಎಕ್ಸೈಟ್ ಆಗಿದ್ಲು ಟ್ರಿಪ್ ಕರ್ಕೊಂಡಂದ್ರೆ, ಒಂದು ಜರ್ನಿ ಅಂತ ಹೇಳಿದ್ರೆ ಅವಳು ತುಂಬಾ ಖುಷಿ ಆಗುತ್ತೆ ಹೊರಗಡೆ ಕರ್ಕೊಂಡು ಹೋದ್ರೆ. ಅದರಿಂದ ಎಲ್ಲಾನು ಒಂಥರ ಏನು ತುಂಬಾ ಖುಷಿಯಾಗಿ ಹ್ಯಾಪಿ ಆಗಿದ್ಲು. ಎಲ್ಲ ಮಾತು ಮಾತೆಲ್ಲ ಹೇಳ್ತಾ ಇದ್ಲು, ಹಾಗೇನೆ ಆಡ್ಕೊಳ್ತಾ ಸಮಟೈಮ್ಸ್ ಎಫ್ ಎಂ ಹಾಕಿರ್ಬೇಕಾದ್ರೆ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡಿದ್ಲು. ತುಂಬ ಸುತ್ತಮುತ್ತಲು ಏನು ಗ್ರೀನ್ರಿ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ನಾವೆಲ್ಲಿ ಹೊರಟಿದ್ದೀರಿ ಅಂತ ಹೇಳಿಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಅಂದರೆ ಅಂದರೆ ತೋರಿಸ್ತೇನೆ ಒಂದು ಬೋರ್ಡ್, ಇದರಿಂದ ನೀವು ಗೆಸ್ ಮಾಡ್ಬೋದು ಎಲ್ಲಿ ಹೋಗಿದ್ರಿ ಅಂತ ಹೇಳಿಬಿಟ್ಟು, ಯಾವ ಪ್ಲೇಸ್ಗೆ ಅಂತ ಹೇಳಿಬಿಟ್ಟು. ನಿಮ್ಗೆ ಇಲ್ಲಿ ನಾನು ಯಾವ ಪ್ಲೇಸ್ಗೆ ಹೋಗಿದ್ದೆ ಅಂತ ಹೇಳಿಬಿಟ್ಟು ನಿಮ್ಗೆ ಕಾಣಿಸಿದ್ರೆ ನೀವು ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ಪ್ಲೇಸ್ ಗೊತ್ತಿರುತ್ತೋ ಅವರು ಕಮೆಂಟ್ ಮಾಡಿ. ನಾನು ತೋರಿಸ್ಬೇಕಂತಾನೆ ಸ್ಲೋ ಆಗಿ ತುಂಬ ಸ್ಲೋ ಆಗಿ ಕಾರ್ ಓಡ್ಸೋಕೆ ಹೇಳಿಬಿಟ್ಟು ನಿಧಾನಕ್ಕೆ ಬರ್ತಾಯಿದ್ರಿ ನೋಡಿ. ಇಲ್ಲಿ ಏನು ಹೆಬ್ಬಾಗ್ಲಿ ಕಾಣಿಸ್ತಾ ಇದೆ ಅಂದರೆ ನಾವು ರಿಟರ್ನ್ ಬರ್ತಾ ಇರಬೇಕಾದ್ರೆ ವಿಡಿಯೋ ಶೂಟ್ ಮಾಡಿದ್ದು. ಪಾಸಾಯಿತು ಎಲ್ಲಿಂದ ಅಂದರೆ ಎಲ್ಲಿಂದ ಹೊರಟ್ರಿ ಅಂತ ಹೇಳಿಬಿಟ್ಟು ವಾಪಸ್ ರಿಟರ್ನ್. ನಿಮಗೆ ಗೊತ್ತಿರ್ಬೋದು ನಾವು ಯಾವ ಪ್ಲೇಸ್ಗೆ ಹೋಗಿದ್ರಿ ಅಂತ ಹೇಳಿಬಿಟ್ಟು. ಅಲ್ಲಿಂದ ವಾಪಸ್ ಬರ್ತಾ ಹಾಗೇ ಅಂದರೆ ಏನು ಮಳೆ ಎಲ್ಲ ಸ್ಟಾರ್ಟ್ ಆಗಿತ್ತು, ತುಂತುರು ಮಳೆ ಎಲ್ಲ ಆವಾಗಾಗ ಸ್ವಲ್ಪ ಸ್ವಲ್ಪ ಅಂದರೆ ತುಂತುರು ಮಳೆ ಜಿನ್ನು ಮಳೆ ಜಿನ್ಗೋ ಮಳೆ ಅಂತ ಸ್ಟಾರ್ಟ್ ಆಗ್ತಿತ್ತು, ಮಳೆ ಬರ್ತಾ ಇತ್ತು. ಹಾಗೆ ಬರೋ ರೂಟಲ್ಲಿ ನಮ್ಮ ತಾಯಿ ಅವ್ರ ಮನೆ ಅಂದರೆ ನನ್ನ ತವ್ರ ಮನೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ನಮ್ಮ ಹಸ್ಬೆಂಡ್ ಸಡನ್ನಾಗಿ ಸರ್ಪ್ರೈಸ್ ಅಂತಲೇ ಹೇಳ್ಬೋದು ನನಗೆ ಕರ್ಕೊಂಡು ಹೋದರು. ನಮ್ಮ ತಾಯಿಯವ್ರ ಮನೆಗೆ ಹೋಗೋ ರೂಟಲ್ಲಿ ಈ ಥರ ಎಲ್ಲ ಇದೆ, ತುಂಬಾ ಗ್ರೀನ್ರಿ ಆಗಿದೆ, ಹಚ್ಚಸರಿಂದ ಇದೆ. ಮರಗಳಾಗಲಿರ್ಬೋದು, ಗಿಡಗಳಾಗಿರ್ಬೋದು, ತೋಟಗಳೆಲ್ಲ ಮಾಡ್ತಾರೆ, ಗದ್ದೆ ಹೊಲಗಳೆಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಚ್ಚಸರಿಂದ ಕೂಡಿದೆ ಅದು, ಮಳೆಗಾಲದಲ್ಲಂತೂ ತುಂಬಾ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಬೇರೆ ಎಲ್ಲೋ ಇರೋದಲ್ಲ, ಬ್ಯಾಂಗ್ಳೂರ್ ಅಂದರೆ ಬ್ಯಾಂಗ್ಳೂರ್ ಅಂತಲೇ ಹೇಳ್ಬೋದು. ಹಾಗೇ ಅಂದ್ರೆ ಬ್ಯಾಂಗ್ಳೂರ್ ಸೇರುವಂತಹ ವಿಲೇಜ್ ಹಳ್ಳಿಗಳು. ತಗಿಬಾರ್ದು ಹಾಯ್ ಅಂದ್ರೆ ಹಾಯ್ ಅಂತ ಹೇಳ್ತಾ ಇದ್ರು ಎಲ್ಲ ಪ್ರತಿಯೊಂದು ಅಂತಾರ ಮಾತೆಲ್ಲ ತುಂಬಾ ಕಲ್ತ್ಬಿಟ್ಟಿದ್ದಾಳೆ. ಏನಂದ್ರೆ ಅದು ಏನಕ್ಕಾದ್ರೂ ನಾವು ಹೇಳಿದ್ದಕ್ಕೆಲ್ಲಾನು ಒಂದೇನಲ್ಲ ಹೇಳ್ತಾ ಇರ್ತಾಳೆ. ಟ್ರಾವೆಲಿಂಗ್ ಅಲ್ಲಿ ದಾರಿ ಉದ್ದಕ್ಕೂ ಯಾವ ತರಲೆ ಮಾಡ್ತಾನೆ ಇದ್ಲು, ಒಂದಲ್ಲ ಒಂದ್ ತರಲೆ ಮಾಡ್ತಾ ಇದ್ಲು. ಒಂದು ಹ್ಯಾಪಿ ಜರ್ನಿ ಅಂತಾನೆ ಹೇಳ್ಬೋದು. ನೆನ್ನೆ ತುಂಬಾನೇ ಚೆನ್ನಾಗಿತ್ತು, ಒಂಥರ ಚೇಂಜಸ್ ಇತ್ತು, ತುಂಬಾ ಚೆನ್ನಾಗಿತ್ತು. ನೋಡ್ಬೋದು ಇಲ್ಲಿ ಅಂದ್ರೆ ದಾರಿಯಲ್ಲಿ ರಾಗಿ ಪೈರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು ನೋಡಿ ಎಷ್ಟು ಗ್ರೀನ್ರಿ ಆಗಿದೆ. ನಮ್ಮ ಹಸ್ಬೆಂಡ್ ಡ್ರೈವ್ ಮಾಡ್ತಾ ಇದ್ರು, ಸೈಲೆಂಟ್ ಆಗಿ ಕೂತ್ಕೊಂಡಿದ್ರು, ನಾನು ವಿಡಿಯೋ ಶೂಟ್ ಮಾಡ್ತಾ ಇದ್ದೆ. ನಮ್ಮೂರು ಅಂದ್ರೆ ಇದು ನಮ್ಮೂರು ಟರ್ನಿಂಗ್ ಅಲ್ಲಿ, ನಮ್ಮ ತವ್ರ ಮನೆಗೆ ಹೋಗೋ ಟರ್ನಿಂಗ್ ಅಲ್ಲಿ ಹೀಗಿರೋದು. ಒಂದು ದೇವಸ್ಥಾನ ಇದೆ ನಿಯರ್ ರೀಚ್ ಆಗೋ ನಿಯರ್ ಬಂದ್ರಿ ನಾವು ನಮ್ಮ ತವ್ರ ಮನೆಗೆ ಹೋಗೋ ದಾರಿಲಿ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೋದ್ರಿ ನೋಡಿ. ಮೋಡಗಳೆಲ್ಲ ಎಷ್ಟು ಮುಚ್ಕೊಂಡಿದೆ, ಎಲ್ಲ ಕಪ್ಪಿನ ಮೋಡಗಳೇ ಎಲ್ಲ ಇತ್ತು. ನಮ್ಮ ತವ್ರ ಮನೆ ಕಡೆ ಹೆಚ್ಚಿನಾಗ ಎಲ್ಲಾನು ರೇಷ್ಮೆ ಬೆಳೆ ಎಲ್ಲಾನು ಬೆಳೀತಾರೆ, ಅದರಿಂದ ನೋಡ್ಬೋದು ಎಲ್ಲ ಕಡೆ ಹೆಚ್ಚಸರಾಗಿ ಎಲ್ಲ ರೇಷ್ಮೆ ಬೆಳೆನೇ ಇದೆ. ಅದು ತೋಟಗಳೇ ಹೆಚ್ಚಾಗಿ ಮಾಡ್ತಾರೆ, ಹೊಲಗಳು ತೋಟಗಳು ಎಲ್ಲಾನು. ನಮ್ಮೂರ್ಗೆ ಎಂಟ್ರಿ ಆಗ್ತಾ ಇದ್ದೀರಿ, ಇನ್ನೇನು ಹತ್ರ ಬಂದ್ರಿ, ಇನ್ನು ತುಂಬಾ ಹತ್ರ, ಜಸ್ಟ್ 1-2 ಮಿನಿಟ್ಸ್ ಅಲ್ಲೆಲ್ಲ ರೀಚ್ ಆಗ್ಬಿಡ್ತೀರಿ. 1 ಮಿನಿಟ್ ಅಷ್ಟೇ ಇಲ್ಲಿ ಬಂದ್ಬಿಟ್ರಿ ರೀಚ್ ಆಗೋ ಮೂಮೆಂಟ್. ಏನು ನಾವೇನು ಊರಿಗೆ ಹೋಗಬೇಕು, ಇನ್ನು ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು.
ತುಂತುರು ಮಳೆ ಸ್ಟಾರ್ಟ್ ಆಯಿತು. ಮನೆಗೆ ಹೋದ್ಮೇಲೆ ತುಂಬ ಜೋರು ಮಳೆನೇ ಅಂತ ಹೇಳ್ಬೋದು, ಅಷ್ಟು ಜೋರಾಗಿ ಮಳೆ ಬೀಳ್ತಿತ್ತು. ನಂದ್ರೆ ಮನೆಗೆ ಹೋದ್ಮೇಲೆ ನೋಡಿ ಮಳೆ ಬರ್ತಾ ಇತ್ತು. ನಮ್ಮ ಹಸ್ಬೆಂಡು ವೈಪರ್ ಹಾಕಿ ಆವಾಗ ಅವಾಗ ವೈಪ್ ಮಾಡ್ತಂದ್ರೆ ವೈಪರಲ್ಲಿ ಕಾರಿಂದು ಗ್ಲಾಸ್ ಒರೆಸ್ತಾ ಇದ್ರು. ಬಂದ್ರಿ ನಮ್ಮ ಮನೆ ಹತ್ರ ಇನ್ನೇನು ನಿಯರ್ ಬಂದ್ರಿ. ನನ್ನ ಮಗಳು ಫೋನ್ನ ಈ ಥರ ತಳ್ಳಿ ಬಿಟ್ಲು ಅಂದರೆ ಕ್ರಾಸ್ ಮಾಡಲ, ಅದರಿಂದ ಈ ರೀತಿಯಾಗಿತ್ತು. ಬನ್ನಿ ಸ್ಟಾಪ್ ಮಾಡಿದ್ರಿ. ನಮ್ಮ ಮನೆ ಇದೆ ಇಲ್ಲೇನು ನೋಡ್ತಿದ್ದೀರೋ, ನಮ್ಮ ತವ್ರ ಮನೆ. ನಮ್ಮ ಪಾ ಬೈಕ್ ನಿಲ್ಸಿದ್ರು ನೋಡಿ, ಎಂಟ್ರಿ ಆಗಿಬಿಟ್ಟು ನಮ್ಮ ಹಸ್ಬೆಂಡ್ ಹೋಗ್ತಾಯಿದ್ರು. ಇಲ್ಲೇನು ನೋಡ್ತಿದ್ದೀರೋ, ಇದು ಪಪ್ಪಿ, ನಮ್ಮ ಮನೆ ನಾಯಿ ಮರಿ ಅದು. ಪಪ್ಪಿ ಅಂತ ಇನ್ನೂ ಒಂದಿದೆ ಬಂಟಿ ಅಂತ ಹೇಳಿಬಿಟ್ಟು ತೋರಿಸ್ತೇನೆ ನನ್ನ ಮುಂದಿನ ವೀಡಿಯೋ ಅಂದರೆ ಈ ವಿಡಿಯೋಲ್ಲೇ ಮುಂದಿಂದ ಕಾಣಿಸುತ್ತೆ ನೋಡಿ. ಇದು ನನ್ನ ತವ್ರ ಮನೆ, ಇದು ಎಲ್ಲ ಹಸ್ರ ಆಗಿದೆ. ತುಂಬಾ ಏನು ಗಿಡಗಳೆಲ್ಲ ಹಾಕ್ಕೊಂಡಿದ್ದೀರಿ, ಎಲ್ಲನೂ ತುಂಬ ಚೆನ್ನಾಗಿದೆ. ನಾವು ಹಸು ಸಾಕಾಣಿಕೆ ಎಲ್ಲ ಮಾಡ್ತೀರಿ, ಅದಕ್ಕಂತಲೇ ಜೋಳ ಎಲ್ಲ ಇಟ್ಟಿದ್ದೀರಿ ನೋಡಿ. ಹೊರಗಡೆ ಹೊರಟ್ರಿ. ನನ್ನ ಮಗಳನ್ನ ಇಟ್ಕೊಂಡಿದ್ದೆ ನಾನು, ತುಂಬಾ ಖುಷಿಯಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಸಡನ್ನಾಗಿ ಏನೇ ಇಲ್ಲ, ಪ್ಲ್ಯಾನ್ ಮಾಡಿಲ್ಲ ಏನಿಲ್ಲ, ಹೋಗ್ಬೇಕಂತ ಹೇಳಿಬಿಟ್ಟು ಫ್ರೆಂಡನ್ನು ಮೀಟ್ ಮಾಡೋಣ ಅಂತ ಹೋದ್ರಿ, ಹಾಗೇ ಬಂದುಬಿಟ್ರಿ ನೋಡಿ. ಮಳೆ ಜೋರಾಗಿ ಬರ್ತಿತ್ತು ಮಳೆ, ನಾವು ಮನೆಗೆ ಹೋದ್ಮೇಲೆ ಮಳೆ ಜೋರಾಯಿತು. ನಾವು ಮನೆಗೆ ರೀಚ್ ಆದಮೇಲೆ ತುಂಬಾ ಅಂದರೆ ಊರು ಎಂಟ್ರಿ ಆದಮೇಲೆ ತುಂತುರು ಮಳೆ ಸ್ಟಾರ್ಟ್ ಆಯಿತು. ಬಟ್ ಮನೆಗೆ ಏನು ರೀಚ್ ಆದಮೇಲೆ ತುಂಬ ಜೋರಾಗಿ ಮಳೆನೇ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಸೊ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರಿ. ನೋಡ್ಬೋದು ಎಷ್ಟು ತುಂಬ ಥರದ ದಾಸವಾಳ ಗಿಡಗಳಾಗಿರ್ಬೋದು, ಎಷ್ಟೊಂದು ಅಂದರೆ ಗಿಡಗಳೆಲ್ಲ ಇಟ್ಕೊಂಡಿದ್ದಾರೆ ನನ್ನ ಮನೆ ಹತ್ರ, ಮನಿ ಪ್ಲ್ಯಾಂಟು. ಮಳೆ ಜೋರಾಗಿ ಬರ್ತಿತ್ತು ನೋಡ್ಬೋದು. ಅಷ್ಟಿದೆ, ಗೇಟ್ ಹತ್ರ ಇಂದ ಬರ್ಬೇಕು. ನಮ್ಮ ಮನೆಯಲ್ಲಿ ಎರಡು ನಾಯಿ ಮರಿಗಳಿದೆ ಅಂದರೆ ನಾಯಿಗಳು, ಒಂದು ಮರಿ ಇದೆ, ಒಂದು ದೊಡ್ಡ ನಾಯಿ ಇದೆ, ಚಿಕ್ಕದು. ಒಂದು ಬಂದುಬಿಟ್ಟು ಪಪ್ಪಿ ಅಂತ ಕರಿತೀರಿ, ಬ್ಲ್ಯಾಕ್. ಏನು ಎಂಟ್ರಿಯಲ್ಲಿ ನಾವು ನೋಡಿದ್ರು ಅದು ಪಪ್ಪಿ ಅಂತ ಕರಿತೀರಿ. ಇನ್ನೊಂದಿದೆ, ಅದನ್ನು ಸಹ ತೋರಿಸ್ತೇನೆ. ಅದನ್ನು ಬಂಟಿ ಅಂತ ಎಷ್ಟು ಕರಿತೀರಿ. ಸೀತಾಫಲ ಗಿಡ, ಸೀತಾಫಲ ಗಿಡದಲ್ಲೂ ಹಣ್ಣು ನೋಡ್ಬೋದು, ಎಷ್ಟು ಮಳೆ ಬೀಳ್ತಾ ಇತ್ತು. ನೀವು ನೋಡ್ಬೋದು ನಂಗೆ ತುಂಬ ಎಕ್ಸೈಟ್ಮೆಂಟು, ಖುಷಿ. ಎಷ್ಟು ಚೆನ್ನಾಗಿ ಸಡನ್ನಾಗಿ ತವ್ರ ಮನೆ ಕರ್ಕೊಂಡೋದ್ರೆ ಎಷ್ಟು ಖುಷಿಯಾಗಿರುತ್ತೆ, ಆ ಥರ ಖುಷಿ ಅನಿಸ್ತಾ ಇತ್ತು. ನೋಡ್ಬೋದು ಹಾಗೇ ನಾವು ಏನು ಫ್ರೆಂಡ್ ಮನೆಗೆ ಹೋಗಿದ್ರು ಅಲ್ಲಿ ನಾನ್ ವೆಜ್ ತಿನ್ಕೊಂಬಂದ್ಬಿಟ್ಟಿದ್ದೀರಿ, ನಮಗೇನು ಊಟ ಬೇಡ ಅಂತ ಆಯ್ತು. ಇದಕ್ಕೆ ನಮ್ಮಮ್ಮ ನನ್ನ ಮಗಳು ಊಟ ಮಾಡಿರಲಿಲ್ಲ, ಅವ್ಳಿಗೆ ಇಷ್ಟ ಇಲ್ಲ ನಾನ್ ವೆಜ್ ಅಷ್ಟೊಂದು, ಅದರಿಂದ ಆಮ್ಲೆಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಆಮ್ಲೆಟ್ ಮಾಡಿಕೊಡ್ತಾ ಇದ್ರು. ನಾನು ನನ್ನ ಮಗಳು ಸ್ವಲ್ಪ ತಿಂದಿರಿ, ನಮ್ಮ ಹಸ್ಬೆಂಡ್ ತಿಂದಿಲ್ಲ, ಅವ್ರು ಬೇಡ ಆಲ್ರೆಡಿ ನಾನ್ ವೆಜ್ ತಿಂದಿದ್ರು ಅಂತ ಅವ್ರು ತಿಂದಿಲ್ಲ. ಸೊ ಆಮ್ಲೆಟ್ ಜಸ್ಟ್ ಈ ರೀತಿಯಾಗಿ ಪೆಪ್ಪರ್ ಮತ್ತು ಸಾಲ್ಟ್ ಹಾಕಿ ಆಮ್ಲೆಟ್ ಮಾಡಿಕೊಂಡು ತಿಂದಿತ್ತು. ಏನೂ ಹಾಕಿಲ್ಲ ಇದಕ್ಕೆ, ಈರುಳ್ಳಿ ಏನೋನೋ ಮೆಣಸಿನ್ಕಾಯಿ ಏನೂ ಹಾಕಿಲ್ಲ, ಜಸ್ಟ್ ಪ್ಲೈನ್ ಆಮ್ಲೆಟ್ ಅಂತಲೇ ಹೇಳ್ಬೋದು. ರೀತಿಯಾಗಿ ಸಿಂಪಲಾಗಿ ಆಮ್ಲೆಟ್ ಮಾಡಿಕೊಂಡು ನನ್ನ ಮಗಳು ಮತ್ತು ನಾನು ಸ್ವಲ್ಪ ಸ್ವಲ್ಪ ತಿಂದ್ರಿ. ಅದಾದಮೇಲೆ ನನ್ನ ಮಗಳು ಕಿತಾಪತಿ ನೋಡಬೇಕು. ಅದಕ್ಕೂ ಮುಂಚೆ ನೋಡಿ ನಮ್ಮ ಮನೆ ಹೇಗಿದೆ, ಎಲ್ಲ ಏನೆಲ್ಲ ಮಾಡ್ತಾರೆ ಅಂತ ಜೋಳದ ನೋಡಿ. ಇದು ಜೋಳದ್ದು ಎಲ್ಲ ಈ ರೀತಿಯಾಗಿ ಬಿಡಿಸಿಟ್ಟಿದ್ದಾರೆ ಬಿತ್ತನೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಹಸುಗಳಿಗೆ ಮೇವಾಗಿ ಜೋಳ ಚೆಲ್ಲೋದಕ್ಕೆ ಈ ರೀತಿಯಾಗಿ ಹಾಕಿದ್ದಾರೆ. ಇಲ್ಲಿ ಬಂದುಬಿಟ್ಟು ಹೊರಗಡೆ ನಮ್ಮ ತಂದೆಯವರು ಸ್ವಲ್ಪ ಅಂದರೆ ಮಲ್ಕೊತಾರೆ ಇಲ್ಲಿ ಬಂದುಬಿಟ್ಟು. ಎಲ್ಲ ಹಸುಗಳೆಲ್ಲ ಇದೆಯಲ್ಲ ನೋಡ್ಕೊಳ್ಳೋ ಅಂತ ಹೇಳಿಬಿಟ್ಟು ಇಲ್ಲಿ. ಮತ್ತು ಹಸುವಿನ ಬೂಸ ಹಿಂಡಿ ಇದೆಲ್ಲನೂ ಈ ರೀತಿಯಾಗಿ ಹೊಟ್ಟು ಎಲ್ಲ ಈ ರೀತಿಯಾಗಿ ದೊಡ್ಡ ಡ್ರಮ್ಗಳೆಲ್ಲ ಹಾಕಿಟ್ಟಿದ್ದಾರೆ ಎಲ್ಲನೂ. ತವ್ರ ಮನೆಯಲ್ಲಿ ಹಸುಗಳು ಆಗಿ ಮೇಕೆಗಳು ಮತ್ತು ಕೋಳಿಗಳು ಎಲ್ಲ ಸಾಕಾಣಿಕೆ ಮಾಡ್ತಾರೆ ನೋಡಿ. ಇದೆಲ್ಲ ಪೋರ್ಟಿಕ್ಕು ಮಳೆ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ
ಪೋರ್ಟಿಕಲಲ್ಲೇ ಎಲ್ಲ ಹಗ್ಗಗಳು ಕಟ್ಟಿ ಬಟ್ಟೆ ಎಲ್ಲ ಒಣಾಕಿದ್ರು. ಇನ್ನು ನನ್ನ ಮಗಳು ನಾವು ಅಲ್ಲಿ ಹೋದಾವಾಗ ಎ ಬಿ ಸಿ ಡಿ ಕಲಿಯೋದಕ್ಕಂತ ಹೇಳ್ಬಿಟ್ಟು ಅಲ್ಲೂ ಸಹ ಚಾರ್ಟ್ಗಳನ್ನ ಈ ರೀತಿಯಾಗಿ ಹಾಕಿದ್ದಾರೆ. ಓಡಾಡಬೇಕಾದ್ರೆ ಎಲ್ಲನೂ ಹೇಳ್ತಾ ಇರ್ತಾಳೆ ಅಂತ ಹೇಳ್ಬಿಟ್ಟು ನೋಡಿ. ನನ್ನ ತಂಗಿ ಮತ್ತು ತಂಗಿ ಮಗ ಇದ್ದಾರಲ್ಲಿ, ಅವಳು ಈಗ ಅವಳಿಗೆ ಚಿಕ್ಕ ಪಾಪು ಇದೆ, ಅದರಿಂದ ಇಲ್ಲಿ ಟಿ ವಿ ನೋಡ್ಕೊತ ಹೊರಗಡೆ ಮಲಗಿದ್ಲು. ಇದು ತವ್ರ ಮನೆ. ದೇವ್ರ ಮನೆ ಇದು, ಕಿಚನ್ನು. ಈ ರೀತಿಯಾಗಿ ಸೋಫಾ ಇಷ್ಟೇ. ನನ್ನ ಮಗಳಂತೂ ಆ ಜೋಳನ ಏನು ಹಾಕಿದ್ದೀರೋ ಎಲ್ಲಾನು ಅವಳು ಇದ್ದಿದ್ದ ಹತ್ರ ಎಲ್ಲೂ ಎಲ್ಲಿ ಹೋದರೂ ಅಷ್ಟೇ ತುಂಬ ಸೈಲೆಂಟಾಗಿರೋದಂತೂ ಅಲ್ಲ. ಈ ರೀತಿಯಾಗಿ ತರಲೆ ಮಾಡ್ತಾಳೆ ನನಗೆ. ಎಲ್ಲ ಚೆಲ್ಲ ಹಾಕ್ಬಿಟ್ಲು, ಬಿಟ್ಟಿಲ್ಲ ಏನೂ ಬಿಟ್ಟಿಲ್ಲ, ಎಲ್ಲ ಚೆಲ್ಲ ಹಾಕ್ಬಿಟ್ಟಿದ್ದಾಳೆ. ಬುದ್ಧಿ ಇಲ್ಲ ಅಂತ ಬೈದಿದ್ದಕ್ಕೆ, ನಾನು ಆ ಥರ ಮಾಡಬಾರ್ದು ಎತ್ತಾಕು ಅಂತ ಹೇಳಿದ್ದಕ್ಕೆ ಎಲ್ಲ ನೀಟಾಗಿ ಎತ್ತಾಕ್ತಾ ಇದ್ಲು. ಪೂರ್ತಿ ಎಲ್ಲನೂ ಚೆಲ್ಲಾಕ್ಬಿಟ್ಟಿದ್ಲು. ಇನ್ನೂ ಎಲ್ಲ ಒದ್ದು ಒದ್ದು ಕಾಲಿಂದ ಕೈಯಿಂದ ಎಲ್ಲ ಬಿಸಾಕಿ ಎಲ್ಲ ಮಾಡ್ತಾಯಿದ್ಲು. ನಾನೇನೋ ಒಂದು ಇನ್ನೊಂದು ನಾಯಿ ಇದೆ ಅಂತ ಹೇಳಿದರೆ ಅದು ಅದರ ಹೆಸರು ಬಂಟಿ ಅಂತ ಹೇಳಿಬಿಟ್ಟು ಅದು ಚೆಲ್ಲಾಗ್ತಾ ಇದ್ದಿದ್ದು. ನಮ್ಮಮ್ಮ ಎತ್ಕೊಂಡು ನಮ್ಮ ತಾಯಿಯವ್ರು ಎತ್ಕೊಂಡು ಈ ರೀತಿಯಾಗಿ ಹೊರಗಡೆ ಸುತ್ತಾ ಇದ್ರು ನನ್ನ ಮಗಳನ್ನ. ನೀವು ಇಲ್ಲೇನು ನೋಡ್ತಿದ್ರೆ ಇವ್ರು ನಮ್ಮ ತಾಯಿಯವರು. ಮಳೆ ಜೋರು ಮಳೆ ಬೀಳ್ತಾ ಇತ್ತು, ಅದರಿಂದ ಹೊರಡೋಕ್ಕಾಗಲಿಲ್ಲ. ಕಾರಲ್ಲೇ ಆದರೂ ಸ್ವಲ್ಪ ಹೊತ್ತಿರೋಣ, ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲೇ ಇದ್ರಿ ಇನ್ನು ಸ್ವಲ್ಪ ಹೊತ್ತು. ಹಸುಗಳಿಗೆ ಜೋಳ ಇದು, ಸ್ವೀಟ್ ಕಾರ್ನ್ ಜೋಳ ಇದು, ಜೋಳದ ಕಡ್ಡಿ ನೋಡ್ಬೋದು. ಎಷ್ಟು ಜೋರು ಮಳೆ ಬೀಳ್ತಿದೆ ಅಂದರೆ ತುಂಬ ಹಸಿರಾಗಿದೆ, ಮಳೆ ಬೀಳ್ತಿದೆ ಇರುತ್ತೆ ಅಂದರೆ. ಈ ರೀತಿಯಾಗಿ ವೆದರ್ ಚೆನ್ನಾಗಿರುತ್ತೆ, ಒಂಥರ ಮನಸ್ಸಿಗೇನೋ ಖುಷಿ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನೆಲ್ಲ ಮನೆ ಸುತ್ತ ಎಲ್ಲ ವಿಡಿಯೋ ಮಾಡ್ಕೊಂಡು ಓಡಾಡ್ತಾ ಇದ್ದೆ. ಎಷ್ಟು ದಿನ ಆದಮೇಲೆ ಬಂದಿದ್ದೆ ತವ್ರ ಮನೆಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಖುಷಿ ಆಗ್ತಿತ್ತು. ಯಾವಾಗಲೂ ಬರೋಕ್ಕಾಗಲ್ವಲ್ಲ, ಯಾವಾಗೋ ಒಂದೊಂದು ಸರಿ ಬರೋದು, ಒಂದು ಮಂತ್ಗೋ ಇಲ್ಲ ಟೂ ಮಂತ್ಸ್ಗೋ ಒನ್ಸೋ ಯಾವಾಗಾದರೂ ಬರ್ತೀರಿ. ಬಂದು ಅಂದರೆ ಸಡನ್ನಾಗಿ ಹೋಗಬೇಕಾಗುತ್ತೆ, ಆ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ. ಒಂಥರ ಸರ್ಪ್ರೈಸಿಂಗ್ ವಿಸಿಟ್ ಅಂತಲೇ ಹೇಳ್ಬೋದು ತವ್ರ ಮನೆಗೆ. ನೋಡಿ ಎಷ್ಟು ಜೋರಾಗಿ ಮಳೆ ಬೀಳ್ತಿತ್ತು. ಇದೆಲ್ಲ ಮನೆ ಸುತ್ತ ನಮ್ಮ ಮನೆ ಸುತ್ತು ಈ ರೀತಿಯಾಗಿ ಕಾಂಪೌಂಡ್ ಆಗಿಬಿಟ್ಟಿದ್ದೀರಿ ಕಲ್ಲಿಂದ ಎಲ್ಲನೂ. ತವ್ರ ಮನೆಯಿಂದ ಹೊರಟ್ರಿ, ದಾರಿ ಮಧ್ಯೆ ತುಂಬಾ ಜೋರು ಮಳೆ ಅಂತಲೇ ಹೇಳ್ಬೋದು. ಇಲ್ಲೇ ನೀನು ನೋಡ್ತಿದ್ದೀರೋ ಎಲ್ಲರಿಗೂ ಇಲ್ಲಿ ಈ ಏರಿಯಾ ಅವ್ರಿಗೆ ಗೊತ್ತಿರುತ್ತೆ ಯಾವುದು ಅಂತ ಹೇಳಿಬಿಟ್ಟಿದ್ದು. ಇದು ಸರ್ಜಾಪುರ ಟೌನ್ ಅಂತಲೇ ಹೇಳ್ಬೋದು. ತುಂಬ ಜೋರು ಮಳೆ ಬೀಳ್ತಿತ್ತು ನೋಡಿದ್ರಲ್ವಾ, ಯಾವ ಥರ ಎಲ್ಲ ನನ್ನ ಟ್ರಾವೆಲ್ ಇತ್ತು ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿತ್ತು, ಬೆಳಗ್ಗೆ ಇದ್ದಕ್ಕಿದ್ದಂಗೆ ರೆಡಿ ಆಗೋ ಅಂತ ಹೇಳಿಬಿಟ್ಟು ನಾನು ನನ್ನ ಮಗಳು ನಮ್ಮ ಹಸ್ಬೆಂಡ್ ಎಲ್ಲನೂ ಫ್ಯಾಮಿಲಿ ಸಮೇತ ಹೊರಟ್ರಿ. ಫ್ರೆಂಡ್ ಮನೆಗೆ ಹೋದ್ರಿ, ಅಲ್ಲಿ ನೋಡಿದ್ರೆ ಸರ್ಪ್ರೈಸಿಂಗಾಗಿ ಎಲ್ಲ ನಾನ್ ವೆಜ್ ಎಲ್ಲ ಮಾಡಿದರು. ಬಾಡೂಟ ಸಂಡೇ ಬಾಡೂಟ ಭಾನುವಾರದ ಬಾಡೂಟ ಮಾಡಿದರು, ನಾನ್ ವೆಜ್ ಎಲ್ಲ ತಿಂದ್ರಿ. ಇಲ್ಲಿ ನೋಡ್ರಿ ಸರ್ಜಾಪುರದ ಬಸ್ ಸ್ಟಾಪ್ ಇದೆಲ್ಲ ಎಲ್ಲ ತಿಂದಾದಮೇಲೆ ಅಂದರೆ ಬಾಡೂಟ ಎಲ್ಲ ಮನೆಯಲ್ಲಿ ಅಂದರೆ ಫ್ರೆಂಡ್ ಮನೆಯಲ್ಲಿ ತಿಂದಾದಮೇಲೆ ನಂತರ ಮುಂದೆ ಹೊರಟ್ರಿ. ವಾಪಸ್ ಬರಬೇಕಾದ್ರೆ ಹಾಗೇ ನಮ್ಮ ತಾಯಿ ಮನೆ ಹತ್ರ ಇತ್ತು ಅಂತ ಹೇಳಿಬಿಟ್ಟು ರೂಟಲ್ಲಿ ನಮ್ಮ ತಾಯಿ ಮನೆಗೆಲ್ಲ ಹೋಗಿ ಅಲ್ಲಿ ಹೋದರೆ ಫುಲ್ ಮಳೆ ಅಂತಲೇ ಹೇಳ್ಬೋದು, ಜೋರು ಮಳೆ. ಆದರೂ ಪರವಾಗಿಲ್ಲ, ಇನ್ನು ಎಷ್ಟೊತ್ತಿರೋದು, ಮತ್ತು ಸಂಜೆ ಆಗ್ತಾ ಬಂತು ಅಂತ ಹೇಳಿಬಿಟ್ಟು. ಇನ್ನೊಂದು ಮನೆಯಲ್ಲಿ ಅತ್ತೆಯವರು ಇದ್ದಾರೆ ಮತ್ತು ಒಬ್ಬ ಅಜ್ಜಿ ಇದ್ದಾರೆ, ಆದ್ದರಿಂದ ಆಗಲ್ಲ ಅಂತ ಹೇಳಿಬಿಟ್ಟು ಅಂದರೆ ಇರೋದಕ್ಕಾಗಲ್ಲ ಎಷ್ಟೊತ್ತಿಗೂ ಅಂತ ಹೇಳಿ ವಾಪಸ್ ಹೊರಟ್ರಿ ನಮ್ಮ ಮನೆಗೆ. ಅಲ್ಲಿ ಹೋಗೋ ದಾರಿಯಲ್ಲೂ ಅಷ್ಟೇ ಫುಲ್ ಮಳೆ, ತುಂಬಾ ಜೋರಾಗಿ ಮಳೆ ಬೀಳ್ತಿತ್ತು. ನಮ್ಮ ಹಸ್ಬೆಂಡ್ ಏನು ಮಾಡ್ತಾಯಿದ್ರು, ಕಾರ್ದು ವೈಪರ್ ಹಾಕ್ಬಿಟ್ಟು ಒರೆಸ್ತಾನೇ ಇದು ಟ್ರಾವೆಲ್ ಮಾಡ್ತಿದ್ರು. ಫುಲ್ ಏನು ಅಷ್ಟು ಜೋರಾಗಿ ಮಳೆ ಬೀಳ್ತಿತ್ತು ಅಂತ ಹೇಳಿದ್ರೆ ರೋಡ್ ಕೂಡ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಜೋರಾಗಿ ಮಳೆ ಬೀಳ್ತಿತ್ತು. ಹೋಗ್ತಾ ಹೋಗ್ತಾ ಅಂತೂ ಇನ್ನೂ ಜೋರು ಮಳೆ ಆಯಿತು. ಏನು ಸಂಡೇ ಏನಿತ್ತು, ಈ ದಿನ ಫುಲ್ ಮಳೆ, ಜೋರು ಅಂದರೆ ಜೋರು ಮಳೆ ಬೀಳ್ತಿತ್ತು ಬ್ಯಾಂಗ್ಳೂರ್ ಅಂತಲೇ, ಬ್ಯಾಂಗ್ಳೂರಲ್ಲಿ ಅಂತಲೇ ಹೇಳ್ಬೋದು. ಇದು ನಮ್ಮ ಪ್ಲೇಸ್ಗೆ ನಿಯರ್ ಅಂದರೆ ಹತ್ರ ಬರೋಗೆ ಸ್ಟಾರ್ಟ್ ಆಗಿದ್ದಂದರೆ ನಾವು ಹತ್ರ ಬರ್ತಾ ಇತ್ರಿ ನಮ್ಮ ಮನೆ ಏನಿದೆ ಹತ್ರ. ಸಂಜೆ ಆಗಿಬಿಟ್ಟಿತ್ತು ಆಗಲೇ. ಏನಿವತ್ತು ತುಂಬಾ ಖುಷಿಯಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಳೆ ಎಲ್ಲ ಬೀಳ್ತಾ ಇತ್ತು, ಕ್ಲೈಮೇಟ್ ವೆದರು ಚೆನ್ನಾಗಿ ತುಂಬ ಕೂಲಾಗಿತ್ತು. ಬಟ್ ನನ್ನ ಮಗಳಿಗೆ ಸ್ವಲ್ಪ ಏನು ನಿದ್ದೆ ಬರ್ತಿತ್ತು ಅಂತಲೇ ಹೇಳ್ಬೋದು. ಹೋಗಬೇಕಾದ್ರೆ ಸ್ವಲ್ಪ ಅದೇ ಅರ್ಧ ರೋಡ್ಗೆ ಹೋದ್ಮೇಲೆ ನಿದ್ದೆ ಮಾಡಿಬಿಟ್ಟಿದ್ಲು. ಆಮೇಲೆ ಫ್ರೆಂಡ್ ಎಲ್ಲ ಮೀಟ್ ಆದಮೇಲೆ ಬರಬೇಕಾದ್ರೆ ರಿಟರ್ನ್ ಬರಬೇಕಾದ್ರೂ ನಿದ್ದೆ ಮಾಡ್ತಾಯಿದ್ಲು.
ಎದ್ದಿರೋ ಸಮಯದಲ್ಲಂತೂ ತುಂಬಾ ತರಲೆ ಮಾಡ್ತಿದ್ಲು. ಏನು ಎಫ್ ಎಮ್ ಕೇಳ್ಕೊಂಡು ಬರ್ತಾಯಿದ್ರೆ ಆವಾಗೆಲ್ಲ ಸಾಂಗ್ಸ್ ಹೇಳೋದು ಅಂದರೆ ಜಸ್ಟು ಅದೇನು ಹೇಳ್ತಾರೆ ಅದಕ್ಕೆಲ್ಲ ಮ್ಯೂಸಿಕ್ ಎಲ್ಲನೂ ಇದು ಮಾಡೋದು, ಹಾಗೇ ಡ್ಯಾನ್ಸ್ ಮಾಡೋದು ಎಲ್ಲನೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ವೆದರ್ ಅಂತೂ ಸಖತ್ತಾಗಿತ್ತು ನೋಡಿ. ರೋಡ್ ಸೈಡ್ ಅಂತೂ ಆ ಹೂಗಳು ಎಷ್ಟು ಕಲರ್ಫುಲ್ ಆಗಿತ್ತು ಅಂದರೆ ರೆಡ್ ಎಲ್ಲೋ ಕಾಂಬಿನೇಷನೇ ಚೆನ್ನಾಗಿದೆ ನೋಡಿ. ಸಿಟಿ ಎಂಟರ್ ಆದ್ರಿ ರೋಡ್ ಅಂತೂ ಏನೂ ಕಾಣಿಸ್ತಾ ಇಲ್ಲ, ಫುಲ್ ಅಷ್ಟು ಜೋರು ಮಳೆ ವೈಪರ್ ಆಗ್ತಾನೆ ಇರಬೇಕಾಗಿತ್ತು, ಇಲ್ಲ ಅಂತ ಹೇಳಿದ್ರೆ ಏನು ಕಾಣಿಸ್ತಾ ಇರಲಿಲ್ಲ ಅಲ್ಲೋ. ರೋಡು ಅಷ್ಟು ಜೋರು ಮಳೆ ಅಂತಲೇ ಹೇಳ್ಬೋದಾಗಿತ್ತು. ತುಂಬ ಅಂದರೆ ಟ್ರಾವೆಲಿಂಗು ಅಷ್ಟು ಸ್ವಲ್ಪ ಫಾಸ್ಟಾಗೆ ಬಂದ್ರಿ, ತುಂಬ ಸಂಜೆ ಆಗಿಬಿಟ್ಟಿತ್ತು ಆದ್ದರಿಂದ ಬೇಗನೆ ಬಂದ್ರಿ. ದಿನ ಅಂತೂ ತುಂಬ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು ನೋಡಿ. ವೈಪರ್ ಆಗ್ತಾನೆ ಇದ್ರು ಯಾಕಂದರೆ ಅಷ್ಟು ಏನು ಕಾಣಿಸಲ್ಲ, ಅಷ್ಟು ಅಷ್ಟು ಜೋರು ಮಳೆ ಅಂತ ಹೇಳ್ಬೋದು. ನಮ್ಮ ದಿನ ಅಂತೂ ನನಗೆ ಸರ್ಪ್ರೈಸಿಂಗ್ ಒನ್ ಡೇ ಲಾಂಗ್ ಡ್ರೈವ್ ಅಂತಲೇ ಹೇಳ್ಬೋದು, ಒಂದು ದೊಡ್ಡ ದಿನದ ಮಟ್ಟಿಗೆ ಟ್ರಿಪ್ ಅಂತ ಹೇಳ್ಬೋದು. ತುಂಬ ಖುಷಿಯಾಗಿತ್ತು, ಹ್ಯಾಪಿಯಾಗಿತ್ತು ನಮ್ಮ ಜರ್ನಿ ಅಂತ ಹೇಳ್ಬೋದು. ಇಲ್ಲಿ ಏನು ಪ್ರಾಬ್ಲಮ್ ಆಗಲಿಲ್ಲ, ಬಟ್ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ನನಗೆ ತವ್ರ ಮನೆಗೆ ವಿಸಿಟ್ ಮಾಡಿದ್ದು ಸರ್ಪ್ರೈಸ್ ಆಗಿತ್ತು, ತುಂಬ ಖುಷಿ ಕೊಡ್ತು ಅಂತ ಹೇಳ್ಬೋದು. ಹಾಗೆಯೇ ಅಲ್ಲಿಂದ ನನ್ನ ತವ್ರ ಮನೆಯಿಂದ ಬಂದುಬಿಟ್ಟು ಏನು ಸ್ವೀಟ್ ಕಾರ್ನ್ ಜೋಳಗಳೆಲ್ಲ ತಂದ್ರಿ, ಹಾಗೆಯೇ ಸೀತಾಫಲ ಹಣ್ಣು ಚೇಪೆಕಾಯಿ ಎಲ್ಲನೂ ಬಿಟ್ಟಿತ್ತಂತ ಹೇಳಿಬಿಟ್ಟು ಎಲ್ಲ ತೊಗೊಂಬಂದ್ರಿ. ಚೆನ್ನಾಗಿತ್ತು. ತೋಟಕ್ಕೆಲ್ಲ ಹೋಗೋಕ್ಕೆ ಹೋಗಲಿಲ್ಲ, ತೋಟದಲ್ಲೆಲ್ಲ ಇನ್ನೂ ಇತ್ತು ಆದರೆ ಹೋಗೋಕ್ಕೆ ಹೋಗಲಿಲ್ಲ. ಮಳೆ ಬೀಳ್ತಿದ್ದ ಕಾರಣ ಜಾಸ್ತಿ ಹೊತ್ತಿರೋಕ್ಕೂ ಆಗಿಲ್ಲ, ಎಲ್ಲೂ ಹೊರಗಡೆ ಸುತ್ತಕ್ಕಾಗಲಿಲ್ಲ, ಜಸ್ಟ್ ಅಮ್ಮ ಮನೆಗೆ ಹೋಗಿ ಬಂದ್ರಿ ಅಷ್ಟೇ. ಅದು ಅಲ್ಲದೆ ಸಂಜೆ ಆಗ್ತಾ ಬಂದಿದ್ದರಿಂದ ಮಳೆ ಜೋರು ಬರುತ್ತೆ ಅಂತ ಹೇಳಿಬಿಟ್ಟು ಬೇಗ ಬಿಟ್ಟರಿ. ಆದರೂ ಮಳೆ ಸ್ಟಾರ್ಟ್ ಆಗಿಬಿಟ್ಟು ಜೋರಾಗಿ ಬರ್ತಾನೆ ಇತ್ತು. ನಾವೇನು ತಾಯಿ ಮನೆಗೆ ಹೋದಾಗಿಂದ ಅಲ್ಲಿ ಸ್ಟಾರ್ಟ್ ಆಗಿತ್ತು ಮಳೆ, ಎಲ್ಲೂ ಇಲ್ಲೇ ಇಲ್ಲ, ಬೀಳ್ತಾನೆ ಇತ್ತು ಮಳೆ. ಬಟ್ ಕಾರ್ ಆಗಿದ್ದರಿಂದ ಯಾವುದು ಪ್ರಾಬ್ಲಮ್ ಇಲ್ಲ, ಟೂ ವೀಲರ್ ಆಗಿದ್ದರೆ ತುಂಬ ಕಷ್ಟ ಆಗೋದು. ಮತ್ತು ಬರಬೇಕಾದ್ರೆ ರೋಡಲ್ಲಿ ಸೆಂಟ್ರಲ್ಲಿ ಅಂದರೆ ರೋಡ್ ಸೈಡ್ ನರ್ಸರಿ ಇತ್ತು, ನರ್ಸರಿಗೆ ಹೋಗಿಬಿಟ್ಟು ಏನು ಬೇಕಾಗಿರುವಂಥ ಸ್ವಲ್ಪ ಗಾರ್ಡನಿಂಗ್ ಬೇಕಾಗಿರುವಂತಹ ಪ್ಲ್ಯಾಂಟ್ಸ್ ಎಲ್ಲ ತೊಗೊಂಡ್ರಿ. ಹಾಗೆಯೇ ಪ್ಲ್ಯಾಂಟ್ಸ್ ಎಲ್ಲ ತೊಗೊಂಡು ಬಂದ್ರಿ. ತುಂಬಾ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡ್ಬೋದು ಎಷ್ಟು ರೋಡ್ ತುಂಬ ಮೋಡಗಳೆಲ್ಲ ಇದ್ದಿದ್ದರಿಂದ ಮಳೆ ಬೀಳ್ತಾ ಇದ್ದಿದ್ದರಿಂದ ಚೆನ್ನಾಗಿತ್ತು. ಸೇಮ್ ಬ್ಯಾಂಗ್ಳೂರು ಹೇಗಿತ್ತು ಅಂತ ಹೇಳಿದ್ರೆ ಈ ರೀತಿ ಅಂದರೆ ಕೂರ್ಗು ಮಡಿಕೇರಿ ಆ ಸೈಡ್ ಧರ್ಮಸ್ಥಳ ಆ ಸೈಡೆಲ್ಲ ಯಾವ ರೀತಿ ಇರುತ್ತೋ ಆ ರೀತಿಯಾಗಿತ್ತು ವೆದರು. ಇನ್ನು ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಏನೋ ತೊಗೊಳ್ಬೇಕು ಅಂತ ಹೇಳಿಬಿಟ್ಟು ನಾವು ಫ್ಲೈಓವರ್ ಹತ್ತಬೇಕಾಗಿತ್ತು, ಹತ್ತಲಿಲ್ಲ. ಎಲ್ಲಿ ಏನಿದು ಏನು ನೋಡ್ತಾ ಇದ್ದೀರೋ ಈ ಪ್ಲೇಸ್, ಕೆಳಗಡೆ ಬಂದ್ರಿ ಸ್ವಲ್ಪ ಅಂಗಡಿಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಶಾಪ್ಗೆ ಹೋಗಬೇಕು ಅಂತ ತೊಗೊಂಡಿದ್ದಾಯಿತು. ರಿಟರ್ನು ಮನೆ ಕಡೆ ತಿರ್ಗಿ ಮತ್ತೆ ಪ್ರಯಾಣ ಬೆಳೆಸಿದ್ರಿ. ಇನ್ನೇನು ನಿಯರ್ ಬೈ ಅಂದರೆ ನಮ್ಮ ಮನೆ ಹತ್ರ ನಿಯರ್ ಬೈ ಬಂದ್ರಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸುಮಾ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮೋಡ ಕವಿದ ವಾತಾವರಣದಲ್ಲಿ ನಮ್ಮ ಈ ಪಯಣ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಸಖತ್ತಾಗಿತ್ತು. ನಿಮಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ. ಸರ್ಪ್ರೈಸ್ ಒಂದು ಲಾಂಗ್ ಡ್ರೈವ್ ಸಂಡೇ ಟ್ರಿಪ್ ಅಂತಲೇ ಹೇಳ್ಬೋದು. ತುಂಬ ಹ್ಯಾಪಿಯಾಗಿತ್ತು, ಖುಷಿಯಾಗಿತ್ತು ಅಂತ ಹೇಳ್ಬೋದು. ಎಷ್ಟು ದಿನಗಳ ನಂತರ ಟ್ರಾವೆಲಿಂಗ್ ಅಂತಲೇ ಹೇಳ್ಬೋದು ನಮ್ಮದು. ತುಂಬಾ ಖುಷಿಯಾಗಿತ್ತು. ಸರ್ಪ್ರೈಸ್ ಜೊತೆಗೆ ಫ್ರೆಂಡ್ ಮನೆಯಲ್ಲಿ ಭಾನುವಾರದ ಬಾಡೂಟ ಕೂಡ ನಡೆಯಿತು. ಇವತ್ತು ಸಡನ್ ಟ್ರಿಪ್ ಅಂತಲೇ ಹೇಳ್ಬೋದು, ತುಂಬಾ ಖುಷಿಯಾಗಿದ್ದೀರಿ. ಒಂದು ಟ್ರಿಪ್ ಥರ ಹೋಗಿ ಬಂದಾಗಾಯಿತು. ಫ್ರೆಂಡ್ ಮನೆಗೆ ಹೋಗಿದ್ರಿ ಅಂದರೆ ಫ್ರೆಂಡ್ ಮನೆಗೆ ವಿಸಿಟ್ ಮಾಡಿದ್ರಿ, ಹಾಗೆಯೇ ರೂಟಲ್ಲಿ ಅಂದರೆ ಅದೇ ರೂಟಲ್ಲೇ ನಮ್ಮ ತಾಯಿಯವ್ರ ಮನೆಯೂ ಸಹ ಇದ್ದಿದ್ದು, ಹಾಗೆಯೇ ನಮ್ಮ ತಾಯಿಯವ್ರ ಮನೆಗೂ ಹೋಗಿ ಬಂದ್ರಿ. ಒಂದು ರೀತಿಯಲ್ಲಿ ತುಂಬಾ ಖುಷಿ ಪಡುವಂತಹ ವಿಷಯನೇ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು ಇವತ್ತಿನ ಡೇ ಅಂತ ಹೇಳಿದ್ರೆ, ಹಾಗೆಯೇ ನರ್ಸರಿ ವಿಸಿಟ್ ಮಾಡಿದ್ರಿ, ಗಾರ್ಡನಿಂಗ್ ಬೇಕಾಗಿರುವಂತಹ ಒಂದು ಕೆಲವು ಪ್ಲ್ಯಾಂಟ್ಸ್ ಎಲ್ಲ ತೊಗೊಂಡ್ರಿ, ತುಂಬಾ ಖುಷಿಯಾಗಿದ್ದಿರಿ.
ಮುಂದಿನ ವಿಡಿಯೋಸಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಎಲ್ಲರಿಗೂ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ ಸುಮಾ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹ್ಯಾವ್ ಎ ಗುಡ್ ಡೇ. ಬಾಯ್.